ಬಿಜೆಪಿ ಕಚೇರಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕೇಂದ್ರ ಸಚಿವರಾದಂತಹ ಶ್ರೀ ಭಗವಂತ ಕುಮಾರ್ ಅವರು ಮತ್ತು ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ತಿನ ಬಿಜೆಪಿ ಅಭ್ಯರ್ಥಿಯಾದಂತಹ ಮಾನ್ಯ ಶ್ರೀ ಪ್ರಕಾಶ್ ಖಂಡ್ರೆ ಅವರು ಕಾಂಗ್ರೆಸ್ ಪಕ್ಷದ ಬಗ್ಗೆ, ನನ್ನ ಬಗ್ಗೆ, ರಾಜಶೇಖರ್ ಪಾಟೀಲ್ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಅದರಲ್ಲಿ ಪ್ರಕಾಶ್ ಖಂಡ್ರೆ ಅವರು ಇವತ್ತು ಈಶ್ವರ್ ಖಂಡ್ರೆ ಮತಗಟ್ಟೆ ಸೀಮಾರೇಖೆ ಒಳಗಡೆ ಬಂದರೆ ಹುಷಾರ್ ಅಂತ ಹೇಳಿ ನನಗೆ ಧಮಕಿ ಹಾಕಿದ್ದಾರೆ. ಇವತ್ತು ನಾವೆಲ್ಲ ಏನು ಪ್ರಜಾಪ್ರಭುತ್ವದ ರಾಜ್ಯದಲ್ಲಿದ್ದೀವ ಅಥವಾ ಗುಂಡಾ ರಾಜ್ಯ ಇದೆ ಇಲ್ಲಿ? ನಾನೊಬ್ಬ ಶಾಸಕನಾಗಿದ್ದೇನೆ. ಇವತ್ತು ಈ ಒಂದು ವಿಧಾನ ಪರಿಷತ್ತಿನ ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ನಾನು ಮತದಾರ ಆಗಿದ್ದೇನೆ. ಇವತ್ತು ನನಗೆ, ಮತದಾರರಿಗೆ, ಒಬ್ಬ ಶಾಸಕನಿಗೆ ನೀವು ಬಹಿರಂಗವಾಗಿ ಪತ್ರಿಕಾಗೋಷ್ಠಿ ಮುಖಾಂತರ ಪಕ್ಕದಲ್ಲಿ ಒಬ್ಬ ಕೇಂದ್ರ ಸಚಿವನಿಗೆ ಇಟ್ಕೊಂಡು ಧಮಕಿ ಹಾಕ್ತೀರಿ, ಹೆಂಗೆ ಮತ ಹಾಕ್ತೀರಿ ಅಂತ ನೀವು ಕೇಳ್ತೀರಿ, ನೋಡ್ತೀರಿ. ಇದು ನೀತಿ ಸಂಹಿತೆ ಉಲ್ಲಂಘನೆ ಅಲ್ಲವೇ? ಇದೊಂದು ಕ್ರಿಮಿನಲ್ ಪ್ರಕರಣ ಆಗಲ್ಲವೇ? ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಕಣ್ ಮುಚ್ಕೊಳ್ತಿದ್ಯಾ? ಚುನಾವಣೆ ಆಯೋಗ ಏನ್ ಮಾಡ್ತಾ ಇದೆ? ಕಣ್ ಮುಚ್ಕೊಳ್ತಿದ್ಯಾ? ಇವ್ರ ಮೇಲೆ ಯಾಕೆ ಕ್ರಿಮಿನಲ್ ಮೊಕದ್ದಮೆ ಹಾಕಲಿಲ್ಲ? ಇವತ್ತೊಬ್ಬ ಶಾಸಕನಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಮತ ಹಾಕ್ಲಿಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರು ಅವ್ರಿಗೇನ್ ರಕ್ಷಣೆ ಸಿಗ್ತದೆ ಹೇಳಿ? ಇವತ್ತು ಇದು ಜಿಲ್ಲಾಡಳಿತ, ಚುನಾವಣಾ ಆಯೋಗ ಇದನ್ನು ಗಂಭೀರತೆಯಿಂದ ಪರಿಗಣನೆ ಮಾಡಿ ಮತದಾರರಿಗೆ ರಕ್ಷಣೆ ಕೊಡಬೇಕು. ಮತ್ತೆ ಯಾರು ಧಮಕಿ ಹಾಕಿದ್ದಾರೆ, ಅವರ ಅಭ್ಯರ್ಥಿ ಇರ್ಬೋದು, ಅವರ ಆಡಳಿತಾರೂಢ ಪಕ್ಷದವರು ಇರ್ಬೋದು, ಕೇಂದ್ರ ಮಂತ್ರಿನೇ ಇರ್ಬೋದು, ಯಾರೇ ಇದ್ರು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಮತ್ತು ನಿಷ್ಪಕ್ಷಪಾತವಾದಂತಹ ಒಂದು ತನಿಖೆ ಆಗ್ಬೇಕು ಅಂತ ಹೇಳಿ ನಾನು ಒತ್ತಾಯಿಸುತ್ತೇನೆ.